ಭಾಷಣ ಕೆಲ ಸುರಿಮಳೆ ಆಗಿದೆ ಕೆಲವು ದಿನಗಳಿಂದ ಎಲ್ಲರಿಗೂ ಮನದಟ್ಟು ಆಗಿದೆ ಎಲ್ಲರಿಗೂ ಗೊತ್ತಿದೆ ಎಲ್ಲರಿಗೂ ತಿಳುವಳಿಕೆ ಆಗಿದೆ ಎಲ್ಲರೂ ಅದನ್ನ ಮತ್ತೆ ಮತ್ತೆ ಹೇಳಬೇಕ ಅಗತ್ಯ ಇಲ್ಲ ಹೊರಟ ಅದೊಂದು ತಾರ್ಕಿಕ ಅಂತ್ಯವನ್ನು ಕಾಣಬೇಕಾಗಿದೆ ಅದಕ್ಕೆ ಹೋರಾಟವನ್ನು ತೀವ್ರಗೊಳಿಸಬೇಕಾದ ಅಗತ್ಯ ಖಂಡಿತ ಇದೆ ಇದರ ಒಂದು ಉದ್ದೇಶದಿಂದ ಇವತ್ತು ಧರಣಿ ಸತ್ಯಾಗ್ರಹವನ್ನು ಶುರು ಮಾಡಿದಂತ ಉದ್ದೇಶ ಅನ್ನುವಂಥದ್ದನ್ನು ತಾವೆಲ್ಲ ತಿಳ್ಕೊಂಡಿದ್ದೀವಿ ಹೋರಾಟಗಳು ರಾಜಕೀಯ ಪಕ್ಷ ಇರ್ಬೋದು ಹೋರಾಟ ಸಮಿತಿಗಳಿರ್ಬೋದು ಎಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ದಾರೆ ಹಿಂದಕ್ಕೆ ನಾನು ಇಲ್ಲಿ ವಿನಯ್ ಕುಮಾರ್ ಸೋರ್ಕೆ ಅವರಿದ್ದಾರೆ ಅವರಲ್ಲಿಂದು ಲ್ಯಾಂಡ್ ಡೀಲ್ ಈಗ ಅದಾನಿ ಕಂಪನಿ ಅವರು ತಗೊಂಡಿದ್ದಾರೆ ಅದು ಬರಬಾರ್ದು ಅಂತ ಹೇಳಿ ಹೋರಾಟ ಮಾಡಿದವರು ಯಾರು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷದ ಮೊದಲು ಇದು ಬರಲೇಬಾರ್ದು ಅಂತೇಳಿ ಬಹಳ ದೊಡ್ಡ ಹೋರಾಟವನ್ನು ಮಾಡಿದ್ರು ಅದು ಹಿಪೋಕ್ರಸಿಯ ಹೋರಾಟ ಅಂತ ಹೇಳೋದು ಮತ್ತೆ ಗೊತ್ತಾಯಿತು ಹಿಪೋಕ್ರಸಿ ಒಂದು ಮೊದಲ ಸ್ಥಾನದಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಬಿಜೆಪಿ ಎತ್ತಿನಹೊಳೆ ಯೋಜನೆಯಲ್ಲಿ ನಲ್ಲಿನ ಕುಮಾರ್ ಕಟೀಲ್ ನಾಯಕತ್ವ ಈಗ ಅವರ ಪಕ್ಷದವರು ಹೇಳ್ತಾರೆ ಈ ಎತ್ತಿನಹೊಳೆ ಯೋಜನೆ ಮಾಡಿದ್ರು ನಾವೇ ಅದರ ಲಾಭ ಏನಾದ್ರು ಸಿಗುವುದಾದ್ರೆ ನಮಗೆ ಸಿಗಬೇಕು ಅಂತ ಅವರೇ ಮಾತಾಡ್ತಾರೆ ನಾವೊಂದು ವಿಷಯವನ್ನ ನಾವು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಯಾವ ಉದ್ದೇಶಕ್ಕಾಗಿ ನಾವು ಹೋರಾಟ ಮಾಡ್ತೀವಿ ಅದರಲ್ಲಿ ಎರಡು ಯೋಚನೆಗಳು ನಮ್ಮಲ್ಲಿ ಇರಬಾರದು ನಾನು ಯಾವುದೋ ಒಂದು ಸಮಸ್ಯೆ ಬಗ್ಗೆ 10 20 ವರ್ಷಗಳಿಂದ ಏನು ಮಾತಾಡ್ತೀನಿ ಅದನ್ನು ಇವತ್ತು ಕೂಡ ಮಾತಾಡ್ತೀನಿ ಅದು ಯಾವುದೇ ವಿಚಾರ ಇರ್ಬೋದು ಅದು ಅನೇಕ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ವಿಚಾರಗಳಿದ್ದಾಗ ನಾವು ಏನು ಪ್ರತಿಪಾದನೆ ಮಾಡ್ತೀವಿ ಅದನ್ನು ಇವತ್ತಿಗೆ ಮಾಡ್ತೀವಿ ಅದಕ್ಕೆ ರಾಜಕೀಯ ಲಾಭ ದೃಷ್ಟಿಯಲ್ಲಿ ನಾವು ನೋಡಿಕೊಂಡು ಲಾಭ ನಷ್ಟದ ದೃಷ್ಟಿಯಲ್ಲಿ ಕೂಡ ನಾವು ಮಾತಾಡೋದಿಲ್ಲ ನಾವು ಯಾವುದು ಮಾತಾಡ್ತೀವಿ ಅದನ್ನು ಮಾತಾಡ್ತೀವಿ ಈಗಲೂ ಅದನ್ನೇ ಮಾತಾಡ್ತೀವಿ ಆದರೆ ಬಿಜೆಪಿ ಅವರು ಏನು ಅಂತ ಹೇಳಿದ್ರೆ ಇವತ್ತು ನನಗೆ ಅನ್ನಿಸ್ತದೆ ಇವರು ಬಿಜೆಪಿ ಲೋಕಸಭಾ ಸದಸ್ಯರು ಅನೇಕ ವರ್ಷದಿಂದ ಈ ಭಾಗದಲ್ಲಿ ಇದ್ದಾರೆ ಬಹುಶಃ ಕೇಂದ್ರದ ಸರ್ಕಾರ ಯಾವುದೇ ಬಂದಿದ್ದರೂ ಕೂಡ ಲೋಕಸಭಾ ಸದಸ್ಯರು ಬಿಜೆಪಿ ಅವರು ಇದ್ದಾರೆ ಬಹುಶಃ ಬಿಜೆಪಿ ಅವರು ಒಂದು ವೇಳೆ ಲೋಕಸಭೆಯಲ್ಲಿ ಅವರ ಪ್ರತಿನಿಧಿ ಇಲ್ಲ ಅಂತ ಹೇಳ್ತಿದ್ರೆ ಅವರು ಕೂಡ ಈ ಹೋರಾಟದಲ್ಲಿ ಇರ್ತಿದ್ರು ಏನು ಗೊತ್ತಾಗಿರ್ತಿಲ್ಲ ಯಾಕೆ ಅಂತ ಹೇಳಿದ್ರೆ ಅವರಿಗೆ ಬೇಕಾಗಿರೋದು ಲಾಭದ ಒಂದು ದೃಷ್ಟಿ ಮತ್ತೆ ಜನರ ಹಿತಚಿಂತನೆಯ ಬಗ್ಗೆ ಅವರು ಖಂಡಿತವಾಗಿ ಯೋಚನೆ ಮಾಡೋದಿಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾರೆ ಅಡಿಕೆಯ ಸಮಸ್ಯೆ ಬಂದಾಗ ಪುತ್ತೂರಿನಲ್ಲಿ ವಿನಯ್ ಕುಮಾರ್ ಸೊರ್ಕೆ ಇದ್ದಾರೆ ಪಾದಯಾತ್ರೆ ಒಬ್ಬರು ಮಾಡಿದ್ರು ಒಬ್ಬರು ಹಿರಿಯ ರಾಜಕಾರಣಿ ಅವರಿಗೆ ಲಾಭ ಆಯ್ತು ಬಹುಶಃ ಲಾಭ ಆಗಿದೆ ಈಗ ಸಮಸ್ಯೆ ಬಂದಾಗ ಬಹುಶಃ ಭೂತಾನ್ನಿಂದ ಅಡಿಕೆ ಬರ್ತದೆ ಅದರ ಬಗ್ಗೆ ಮಾತಾಡಬೇಕು ಅಂತ ಅವರಿಗೆ ಮನಸ್ಸಿರಬೇಕು ಆದರೆ ಅವರಿಗೆ ಕಲ್ಲು ಹೊಡೆಯಲಿಕ್ಕೆ ನಮ್ಮದು ಸರ್ಕಾರಕ್ಕೆ ಹೇಗೆ ಹೊಡೆಯುವುದು ಅಂತ ಹೇಳಿ ಅವರ ಒಂದು ಯೋಚನೆ ಇರ್ಬೋದು ಒಬ್ಬ ಹೇಳಿದ್ದಾನೆ ಒಬ್ಬ ಲೀಡರ್ ಮಾತಾಡ್ತಾ ಹೇಗ್ರಿ ಕಲ್ಲು ಹೊಡೆಯುವುದು ನಮ್ಮದೇ ಸರ್ಕಾರ ಅಲ್ಲ ಹೇಗೆ ಕಲ್ಲಡಿಬೇಕು ಹೇಳಿ ಹೇಳುವಂತ ಒಂದು ಮಾತನ್ನು ಕೂಡ ಬಿಜೆಪಿಯವರು ಮಾತಾಡ್ತಾರೆ ಅದೊಂದು ರಾಜಕೀಯ ಪಕ್ಷ ಚುನಾವಣೆಯನ್ನು ಮನಸ್ಸಲ್ಲಿಟ್ಕೊಂಡು ಕಾರ್ಯಕ್ರಮ ಹಾಕೊಳ್ಳುವಂತ ಒಂದು ಪಕ್ಷ ಅವರಿಗೆ ಭಾವನಾತ್ಮಕ ವಿಚಾರಗಳ ಬಗ್ಗೆ ಅವರು ವಿಶ್ವಾಸದಿಂದ ಮಾತಾಡೋದಲ್ಲ ಇದರಲ್ಲಿ ಎಷ್ಟು ರಾಜಕೀಯ ಲಾಭ ನಮಗೆ ಆಗುತ್ತೆ ಅದನ್ನು ಲೆಕ್ಕಾಚಾರ ಮಾಡಿ ಅವರು ಮಾತಾಡೋದು ಜನ ಸಮಸ್ಯೆ ಜನರ ಒಂದು ಜನಪರವಾದಂಥ ವಿಚಾರಗಳ ಬಗ್ಗೆ ಅವರು ಖಂಡಿತವಾಗಿ ಯಾವಾಗಲೂ ಕೆಲಸ ಮಾಡಿಲ್ಲ ಇನ್ನು ಮುಂದೆ ಕೂಡ ಮಾಡೋದಿಲ್ಲ ಈ ಜಿಲ್ಲೆಯನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ನಾವು ಒಂದು ರಾಜಕೀಯ ಪಕ್ಷದ ಬಗ್ಗೆ ಮಾತಾಡುವುದು ಅಂತಂದ್ರೆ ಬಿಜೆಪಿ ಪಕ್ಷ ಇರೋರು ಹೇಗೆ ನಮಗೆ ಅಧಿಕಾರ ಸಿಗುತ್ತೆ ನಮ್ಮ ದೇಶದ ಅಧಿಕಾರನ ಹೇಗೆ ಉಳಿಸೋದು ನಮ್ಮ ರಾಜ್ಯದ ಅಧಿಕಾರವನ್ನ ಹೇಗೆ ಗಳಿಸೋದು ಮತ್ತು ಉಳಿಸೋದು ಅದಕ್ಕಾಗಿ ಅವರ
ನಡೆ ಆ ರೀತಿಯಲ್ಲಿದೆ. ಯಾರು ಹೆದರಿಸಿ ರಾಜಕೀಯ ಮಾಡತಕ್ಕಂತದ್ದು ಸಂವಿಧಾನ ಸಂಸ್ಥೆಗಳನ್ನ ಇವತ್ತು ದುರುಪಯೋಗ ಮಾಡಿಕೊಂಡು ಕೆಲಸ ಮಾಡತಕ್ಕಂತ ನಾವು ನೋಡ್ತಾ ಇದ್ದೀವಲ್ಲ. ಬಹುಶಃ ತಿಳುವಳಿಕೆ ಇದ್ದಂತ ಜನ ಬುದ್ಧಿವಂತ ಜನ ಅದನ್ನ ಅರ್ಥ ಮಾಡಿಕೊಂಡಿದ್ದಾರೆ. ನನಗೆ ಬೇಸರ ಇಷ್ಟೇ. ಈ ಜಿಲ್ಲೆಯ ಜನ ಬುದ್ಧಿವಂತರು ಅಂತ ನಾವು ಹೇಳಿಕೊಳ್ಳುತ್ತೇವೆ. ಆದರೆ ಕೆಲವು ಸಾರಿ ನೋಡುವಾಗ ನಮಗೆ ಬಹಳ ಬೇಸರ ಆಗುತ್ತೆ. ಈ ಸಮಾಜ ಹೇಗಿತ್ತು ಅನ್ನೋದನ್ನು ಕೂಡ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಇದೇ ಸಂದರ್ಭದಲ್ಲಿ ಒಂದು 100 ವರ್ಷಗಳ ಹಿಂದೆ ಹೇಗಿರಬಹುದು ಅಂತ ಹೇಳೋದನ್ನ ನಾವು ಯೋಚನೆ ಮಾಡಬಹುದು. ಆ ನಂತರ ದಿವಸಗಳು ಹೇಗಿತ್ತು, ಸಾಮಾಜಿಕ ಬದಲಾವಣೆ ಅನೇಕ ಕಾರ್ಯಕ್ರಮಗಳು ಆದ ಕಾರಣಕ್ಕಾಗಿ ಜಿಲ್ಲೆ ಒಂದು ಪ್ರಗತಿಯ ಹೆಜ್ಜೆಯಲ್ಲಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಆಗಿದೆ ಅನ್ನುವಂತದ್ದು ನಾವು ಅರ್ಥ ಮಾಡಿ. ಮೂಲಭೂತವಾದಿಗಳಿಂದ ಸಮಾಜ ಉದ್ಧಾರ ಆಗಿಲ್ಲ, ಉದ್ಧಾರ ಆಗುವುದೂ ಇಲ್ಲ. ಮೂಲಭೂತವಾದಿಗಳು ಸಮಾಜವನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗತಕ್ಕಂತ ಯೋಚನೆ ಅವರ ಮನಸ್ಸಲ್ಲಿ ಇರುವಂತದ್ದು. ಅವರು 50 ವರ್ಷ ಹಿಂದೆ ಹೇಗಿತ್ತು ಹಾಗೆ ಇರಬೇಕು ಅಂತ ಹೇಳುವಂತ ಯೋಚನೆ ಮಾಡತಕ್ಕಂತರು. ಅದರಿಂದಾಗಿ ಇವತ್ತು ನಾವು ಹೋರಾಟ ಮಾಡತಕ್ಕಂತದ್ದು ಒಂದು ಜಲಪ್ರವಾದಂತ ಉದ್ದೇಶದ ಹೋರಾಟ ಮಾಡತಕ್ಕಂತದ್ದು. ಆ ಹೋರಾಟ ಯಶಸ್ವಿಯಾಗುವ ತನಕ ಹೋರಾಟ ಆಗಬೇಕು ಅನ್ನುವಂತ ನಮ್ಮ ಆಶೆ ಮತ್ತು ಅಪೇಕ್ಷೆ. ಇಲ್ಲಿ ಈ ಪ್ರದೇಶದಲ್ಲಿ ಹೋರಾಟ ಆಗುತ್ತೆ. ನಮ್ಮ ಸಹಕಾರ ಬೆಂಬಲ ನಾವು ಕೊಡುವಂತದ್ದು ನಮ್ಮ ಧರ್ಮ ಮತ್ತು ಕರ್ತವ್ಯ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದನ್ನು ಬಹುಶಃ ಒಂದು ಟೋಲ್ ಗೇಟಿಂದ ಇನ್ನೊಂದು ಟೋಲ್ ಗೇಟ್ಗೆ ಇಷ್ಟು ಅಂತರ ಇರಬೇಕು ಅಂತ ಹೇಳುವಂಥದ್ದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಒಂದು ಒಂದು ಕಾನೂನಾತ್ಮಕವಾದ ನಿಯಮ ಇದ್ರೂ ಕೂಡ ಅದನ್ನ ಧಿಕ್ಕರಿಸಿ ಮಾಡ್ತಕ್ಕಂಥದ್ದು.